ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನು ಮುಂದೆ ಇಂಥ ಮಹಿಳೆಯರಿಗೆ ಬರಲ್ಲ ಅಂತ ಈಗ ಖಡಕ್ ವಾರ್ನಿಂಗ್ ಕೊಡ್ತಾ ಇದಾರೆ. ಯಾಕೆ ಬರಲ್ಲ, ಯಾವ ರೀಸನ್ ನಿಂದ ಅವರನ್ನ ತೆಗಿತಾ ಇದಾರೆ, ಅದು ಎಷ್ಟು ಮಹಿಳೆಯರು, ಅಂಡ್ ಈ 11ನೇ ಕಂತಿನ ಹಣ ಬರದೇ ಇರೋದಕ್ಕೆ ಇದೇ ಕಾರಣ ಇರಬಹುದಾ? ಖಂಡಿತವಾಗ್ಲೂ ಇದರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ ನಾನು, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸೊ 1.5 ಲಕ್ಷ ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗುಳಿತಾ ಇದ್ದಾರೆ. ಯಾವ ಕಾರಣಕ್ಕೆ ಅವರನ್ನ ತೆಗಿತಿದ್ದಾರೆ ಅಂತ ನೀವು ಕೇಳಬಹುದು. ಇವರು GST ಟ್ಯಾಕ್ಸ್ ಪೇಯರ್ಸ್ ಆಗಿದ್ದಾರೆ, ಇಲ್ಲವೇ ಗೌರ್ಮೆಂಟ್ ನೌಕರಿಯಲ್ಲಿ ಗಂಡ ಅಥವಾ ಹೆಂಡತಿ ಇದ್ರೂ ಸಹಿತ ಅಪ್ಲಿಕೇಶನ್ಸ್ ಹಾಕಿ 10 ತಿಂಗಳ ಹಣ ತಗೊಂಡಿದ್ದಾರೆ, ಸರ್ಕಾರಕ್ಕೆ ಮೋಸ ಮಾಡಿದ್ದಾರೆ ಇವರು ಅಂತ ಇವಾಗ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ 1.5 ಲಕ್ಷ ಮಹಿಳೆಯರು ಈ ಯೋಜನೆಯಿಂದ ಹೊರಗುಳಿತಾರೆ. ಈ ಒಂದು ಕಾರ್ಯ ನಡೀತಾ ಇದ್ದಕ್ಕೋಸ್ಕರ ನಿಮ್ಗೆ 11ನೇ ಕಂತಿನ ಹಣ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ಇವತ್ತು ತಿಳಿದು ಬಂದ ಮಾಹಿತಿ ಆಗಿರುತ್ತೆ. ನೀವು ಕೇಳ್ಬಹುದು, ಇಷ್ಟ ದಿನ ಸರ್ಕಾರ ಏನ್ ಕಣ್ಮುಚ್ಕೊಂಡು ಕುತ್ಕೊಂಡಿದ್ದ, 10 ತಿಂಗಳು ದುಡ್ಡು ಕೊಟ್ಟಿದ್ದಾರೆ 20,000 ರೂಪಾಯಿ ಅಂತ? ಖಂಡಿತವಾಗ್ಲೂ ಅವ್ರಿಗೂ ಕೂಡ ಇವಾಗ್ಲೇ ಸ್ವಲ್ಪ ಲೆಕ್ಕಾಚಾರವನ್ನ ನೋಡ್ತಾ ಇದ್ದಾಗ ಇವಾಗ ಗೊತ್ತಾಗ್ತಾ ಇದೆ, ಯಾಕಂದ್ರೆ ಹಣದ ಪ್ರಾಬ್ಲಮ್ ಕೂಡ ಆಗ್ತಾ ಇದೆ ಅಂದಾಗ್ಲೇ ತಾನೇ ನಾವು ಲೆಕ್ಕಾಚಾರ ಶುರು ಮಾಡುದು. ಹಂಗೇನೆ ಇವರು ಮಾಡಿದ್ದಾರೆ, ಇವಾಗ 1.5 ಲಕ್ಷ ಮಹಿಳೆಯರಿಗೆ ದಂಡ ಕೂಡ ಹಾಕ್ತೀವಿ, 10 ತಿಂಗಳು ಹಣ ತಗೊಂಡಿದ್ದಾರೆ ಸುಳ್ಳು ಹೇಳಿ ತಗೊಂಡಿದ್ದಾರೆ ಅಂತ ಇದು ಈಗ ಸದ್ಯದ ಮಾಹಿತಿ ಆಗಿರುತ್ತೆ. ಸೊ ನೀವೇನಾದ್ರೂ ಈ ರೀತಿಯಾಗಿ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಟ್ಯಾಕ್ಸ್ ಪೇಯರ್ಸ್ ಆಗಿದ್ರು ನಾವು ಅಪ್ಲೈ ಮಾಡಿದ್ವಿ ಅಂತ, ಇಲ್ಲ ನಾವು ಯಾವ ಟ್ಯಾಕ್ಸ್ ಪೇಯರ್ಸ್ ಅಲ್ಲ ಆದ್ರೂ ಕೂಡ ಹಣ ಯಾಕೆ ಬರ್ತಾ ಇಲ್ಲ, ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ.